ಪಂಚವಟಿ ಹೆರಿಟೇಜ್ ಅಂತ. ಇಲ್ಲಿ ಏನು ಅಂತ ಹೇಳಿದರೆ ಒಂದು ಮೌನ ಪ್ರಿಯರಿಗೆ ಒಂದು ಸೂಕ್ತವಾದ ಜಾಗ. ಇಲ್ಲಿ ಒಟ್ಟು 4 ರೂಮ್ಗಳಿವೆ, ಎಲ್ಲವೂ ಕೂಡ AC. ಆದರೆ ಇಲ್ಲಿ ಹೇಗಿರುತ್ತೆ ಅಂತ ಹೇಳಿದರೆ, ನಾವು ಬರುವಾಗ ಒಂದು ಪ್ರಕೃತಿಯನ್ನು ಒಂದು ಮೌನದಲ್ಲಿ ಇದ್ದುಕೊಂಡು ಒಬ್ಸರ್ವ್ ಮಾಡುವುದಕ್ಕೆ ಒಂದು ಹೇಳಿ ಮಾಡಿಸಿದ ಜಾಗ ಥರ ಇಲ್ಲಿ. ಯಾಕಂತ ಹೇಳಿದರೆ ಈ ಬೆಳ್ಳಂಪಳ್ಳಿ ಏರಿಯಾ, ಇದು ಗ್ರಾಮ, ಇಲ್ಲಿ 150ಕ್ಕೂ ಹೆಚ್ಚು ಹಕ್ಕಿಗಳನ್ನು ಈಗಾಗಲೇ ಗುರುತಿಸಿದ್ದಾರೆ. ಈ ಪಕ್ಷಿ ಪ್ರಿಯರು, ಈ ಮಣಿಪಾಲದ ಒಂದು ಪಕ್ಷಿ ಪ್ರಿಯರು ಎಲ್ಲ ಸೇರಿಕೊಂಡು 150 ಮರ್ಲಿನ್ ಆ್ಯಪಲ್ಲಿ ಇದೆ. ಸೊ ನಾವು ಇಲ್ಲಿ ನಿತೀಶ್ ಕೋಟ್ಯಾನ್ ಅಂತ, ಸೊ ಹಕ್ಕಿ ವೀಕ್ಷಣೆಯಲ್ಲಿ ಹವ್ಯಾಸ ಅಥವಾ ಫ್ರಾಗ್ ವಾಕ್ ಅಥವಾ ಈ ನಮ್ಮ ಪ್ಲಾಂಟ್ ಇವುಗಳ ವಿಷಯದಲ್ಲಿ ಆಸಕ್ತಿ ಇರುವವರು, ಇಲ್ಲಿ ನಮ್ಮ ಈ ಒಂದು ಪ್ರಾಪರ್ಟಿಯ ಹತ್ತಿರ ಒಂದು 80 ಹಕ್ಕಿಗಳನ್ನು ಈಗ 15 ದಿನದಲ್ಲಿ ನಾವು ಗುರುತಿಸಿದ್ದೇವೆ. ಸೊ ಈ ರೀತಿಯ ಒಂದು ಆಸಕ್ತಿ ಇರುವವರಿಗೆ ಅತ್ಯಂತ ಒಂದು ಪ್ರಶಾಂತವಾದ ಜಾಗ. ಸೊ ಇಲ್ಲಿ 4 ರೂಮ್ಗಳಿವೆ. ಇಲ್ಲಿ ಬಂದವರಿಗೆ ಊಟ ತಿಂಡಿ ಇವುಗಳ ಜೊತೆಗೆ ಈ ಟೆಂಟ್ ಸ್ಟೇ, ರಾತ್ರಿ ಟೆಂಟ್ ಸ್ಟೇಗೆ ಅವಕಾಶ ಇದೆ. ಆಮೇಲೆ ಫ್ರಾಗ್ ವಾಕ್ ಇದೆ. ಆಮೇಲೆ ಅದೇ ರೀತಿಯಾಗಿ ಬರ್ಡ್ ವಾಚಿಂಗು ಕೂಡ ಒಂದು ಇದು ಮಾಡ್ತೀವಿ. ಅದೇ ರೀತಿ ಇಲ್ಲಿ ಸೈಲೆಂಟ್ ಆಗಿ ಇದ್ದುಕೊಂಡು ಹಕ್ಕಿಗಳ ಕೂಗು ಅಥವಾ ಈ ಪ್ರಾಣಿಗಳ ಕೂಗನ್ನೆಲ್ಲ ಕೇಳುವಂಥದ್ದು, ಸೊ ಅದನ್ನು ಗುರುತಿಸುವಂತಹದ್ದು. ಸೊ ಇದೆಲ್ಲ, ಈ ಚಟುವಟಿಕೆಗಳೆಲ್ಲ ಇಲ್ಲಿರುತ್ತೆ. ತೀರ ನಾವಂದ್ರೆ ಆರ್ಟಿಫಿಷಿಯಲ್ಲು ಯಾವುದೇ ಆಕ್ಟಿವಿಟೀಸ್ಗಳಿಗೆ ಜಾಸ್ತಿ ಒತ್ತು ಕೊಡಲಿಲ್ಲ. ಸೊ ಇಲ್ಲಿದ್ದು ಕೂಡ ಒಂದು ಮನೆ ಇದೆ. ಸೊ ಮನೆಯ ಮೂಲಕ ಸುತ್ತಮುತ್ತಲ ಒಂದು ಚಂದದ ಒಂದು ಹಸಿರಿದೆ. ಆ ಹಸಿರನ್ನು ನೀವು ಹೇಗೆ ಬಳಸ್ತೀರಿ, ನೀವು ಹೇಗೆ ನೋಡ್ತೀರಿ, ಇದರಿಂದ ನಾವು ಎಲ್ಲರೂ ಏನು ಕಲಿತೀವಿ ಎನ್ನುವುದೇ ಪಂಚವಟಿ ಹೆರಿಟೇಜ್. ಸೊ ಬನ್ನಿ, ನಾವೆಲ್ಲರೂ ಕೂಡ ಹಸಿರು ಜೀವಿಗಳಾಗೋಣ ಅಂತ. ನಾವು ಪಂಚವಟಿ ಹೆರಿಟೇಜ್ಗೆ ಹೋದೆವು. ಅಲ್ಲಿಯ ಹೊರಾಂಗಣವನ್ನು ನೋಡುವಾಗ ಬಹಳಷ್ಟು ಆನಂದವಾಯಿತು. ಅದೇ ಅಲ್ಲದೆ ಆ ಒಂದು ನಿರ್ಮಲವಾದ ಕೆರೆ, ಆ ಕೆರೆಯ ಎದುರಲ್ಲಿ ಕುಳಿತು ಚಹಾವನ್ನು ಸೇವಿಸುವಾಗ ಹಕ್ಕಿಗಳ ಕಲರವ, ಆ ತಂಪಾದ ಗಾಳಿ, ಒಳಗೆ ಅತ್ಯಂತ ಉತ್ತಮವಾದ ಒಂದು ಬಾಂಧವ್ಯ ಇರುವಂತಹ ಒಂದು ಆತಿಥ್ಯ ಮತ್ತು ಬಹಳಷ್ಟು ಅಚ್ಚುಕಟ್ಟಾಗಿರುವಂತಹ ರೂಮುಗಳು. ಅದೇ ರೀತಿ ನಾವು ನಮ್ಮ ದಣಿವನ್ನು ಹೇಗೆ ಅಲ್ಲಿ ಆರಿಸುವುದೆಂದು ಹೇಳಿದಾಗ ಬಹಳಷ್ಟು ಸಂತೋಷ ತಂದಿತು. ಅಲ್ಲಿಯ ಆತಿಥ್ಯ, ಸೌಕರ್ಯ ಮತ್ತು ಪ್ರಕೃತಿಯ ಸೊಬಗು. ನಿಮಗೆ ಕ್ಯಾಂಡಲ್ ಲೈಟ್ ಡಿನ್ನರು, ಆಮೇಲೆ ಕ್ಯಾಂಪ್ ಫೈರು ಕೂಡ ನಿಮಗೆ ಅವಕಾಶ ಇದೆ. ಬನ್ನಿ. ಆತರಾಡಿಯಿಂದ ಒಳಗೆ ಪರೀಕ ರಸ್ತೆಯಲ್ಲಿ ಬರುತ್ತೆ. ಮಣಿಪಾಲದಿಂದ 9 ಕಿಲೋಮೀಟ್ರು, ಉಡುಪಿಯಿಂದ 14 ಕಿಲೋಮೀಟ್ರು,
ಬೆಳ್ಳಂಪಳ್ಳಿ ಎನ್ನುವ ಗ್ರಾಮದ ಮೂಡು ಬೆಟ್ಟು ಎನ್ನುವಂತಹ ಒಂದು ಸಣ್ಣ ಊರಲ್ಲಿದೆ. ಬನ್ನಿ, ನಮಸ್ಕಾರ.